ಫ್ರೆಂಡ್ಸ್, ತುಂಬ ದಿನ ಆಗೋಯ್ತು ವ್ಲಾಗ್ ಮಾಡಿ. ಆ್ಯಕ್ಚುಲಿ ಇವತ್ತು ಮಾಡ್ತಾಯಿರೋದು ಏನಕ್ಕೆ ಅಂದರೆ, ರಜತಕ್ಕೆ ಕೆಮ್ಮಾಗಿದೆ, ಸಿರಾಪ್ ಕುಡಿತಾ ಇಲ್ಲ, ಒಂದು ಸ್ಟ್ರೆಪ್ಸಿಲ್ಸು ಚಾಕ್ಲೇಟ್ನ ತೊಗೋತಾ ಇಲ್ಲ. ಸೊ ಇವತ್ತೊಂದು ಗೇಮ್ ಮಾಡಿಬಿಟ್ಟು ಅವನಿಗೆ ಅದನ್ನು ಹೆಂಗಾರು ಮಾಡಿ ಆ ಚಾಕ್ಲೇಟ್ ಅವನಿಗೆ ತಿನ್ನಿಸ್ಬೇಕು ಇವತ್ತು. ಅದಕ್ಕೆ ಸಲುವಾಗಿ ಇವತ್ತೊಂದು ಗೇಮ್ ಸೆಟಪ್ ಮಾಡ್ಕೊಂಡಿದ್ದೀನಿ. ಬನ್ನಿ ನಿಮಗೂ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಗೇಮ್ ಸೆಟಪ್ ಮಾಡಿದ್ದೀನಿ. ಬಾಕ್ಸ್ ಲೈನ್ ಯಾವ್ದು ಬರುತ್ತೆ ಅದು ಚಾಕ್ಲೇಟ್ ಅವನಿಗೆ ಹಿಂಗೆ ಮಾಡಿ ಆ ಸೆಂಟ್ರಲ್ಲಿಗೆ ಸ್ಟೆಪ್ಸ್ ಅವನಿಗೆ ಬರೋ ಥರ ನಾವು ಮಾಡಬೇಕು ಇವತ್ತು. ಬನ್ನಿ. ಏ ರಜಾತ್, ಕೇಳಿಸ್ತಾ ಇಲ್ಲ ಅನಿಸುತ್ತೆ. ಚಾಣಕ್ಯ ಜೊತೆಲಿ ಆಟ ಆಡ್ತಾ ಇದ್ದಾನೆ ನೋಡಿ. ಬಂದವನ್ಕ ಸ್ಕೂಲಿಂದ ಹಿಂಗೆ ಬ್ಯಾಗ್ ಹೊಸ್ತವನು. ರಜಾತ್, ಏನಕ್ಕೆ ಅಂದರೆ ಬಂದ ನಮ್ಮ ಚಾಣಕ್ಯ ಬಂದ ಅಂದರೆ ಗೇಮ್ ಡಮಾರ್. ಇರು ಚಾಣಕ್ಯ, ಇರು ಆಯ್ತು ಅದೇನಕ್ಕೆ ಅಂದರೆ ಯಾರು ಗೆಲ್ತಾರ ಅವರಿಗೆ, ಆಯ್ತಾ? ಕೂತ್ಕೋ. ಹಿಂಗಂತೂ ಬೇಡ, ಗೆದ್ದರಿಗೆ ಮಾತ್ರ ತಗೊಳ್ಳೇಬೇಕು, ಓಕೆನಾ? ಏ ಚಾಣಕ್ಯ ಬಿಡೋ. ಆಯ್ತು, ನೀನು ಆಡ್ತೀಯಾ? ಕೂತ್ಕೋ. ವೆರಿ ಗುಡ್. ಪೆನ್ ಕೊಡು. ವೆರಿ ಗುಡ್. ಏನು ಖುಷಿ. ಏನು ಮಾಡ್ತಿದ್ದೀಯ ರಜತು? ಯಾವ ಥರ ಗೆಲ್ಲೋದು ಅಂತಲಾ? ಹಾಂ, ಪಟ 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 ಪಟ. ಇರು. ಓಕೆ, ಗುಡ್ ಮೂವ್.